ಅಕ್ರಮ ಮರ ಸಾಗಾಟಕ್ಕೆ ಲಂಚದ ಬೇಡಿಕೆ ಇಟ್ಟಿದ್ದ ಅರಣ್ಯ ಇಲಾಖೆಯ ಗಾರ್ಡ್ ಎಸಿಬಿ ಬಲೆಗೆ ಬಿದ್ದಿದ್ದಾನೆ. ಪುತ್ತೂರಿನ ಕಾಣಿಯೂರು ಬೀಟ್ ಗಾರ್ಡ್ ಸುಧೀರ್ ಭ್ರಷ್ಟಾಚಾರ ನಿಗ್ರಹಣಾ ದಳದ ಬಲೆಗೆ ಬಿದ್ದ ಆರೋಪಿಯಾಗಿದ್ದಾನೆ. ಮರ ಸಾಗಾಟಕ್ಕೆ ಸಂಬಂಧಿಸಿದಂತೆ ಆರೋಪಿ 15,000 ರೂಪಾಯಿಗಳ ಹಣದ ಬೇಡಿಕೆ ಇಟ್ಟಿದ್ದ. ಈ ಸಂಬಂಧ ಸಿದ್ದೀಕ್ ಅಕ್ಬರ್ ಎಂಬವರು ಎಸಿಬಿಗೆ ದೂರು ನೀಡಿದ್ರು. ಮೊದಲ 10,000 ಕಂತನ್ನ ಸಿದ್ದೀಕ್ ಅವರು ಈಗಾಗಲೇ ಪಾವತಿ ಮಾಡಿದ್ರು. ಎರಡನೇ ಕಂತಿನ 3,000 ಹಣ ಸ್ವೀಕರಿಸ್ತಾ ಇದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಬಲೆಗೆ ಬಿದ್ದಿದ್ದಾರೆ.